ನಮಸ್ಕಾರ, ಈಗಿನ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ಸಂಗೀತ. ಮೊದಲಿಗೆ ಹೆಡ್ಲೈನ್ಸ್. ಅತ್ಯಾಚಾರವೆಸಗಿ ವೇಲ್ನಿಂದ ಕುತ್ತಿಗೆಗೆ ಬಿಗಿದು ಮಹಿಳೆಯ ಭೀಕರ ಕೊಲೆ. ಅಫ್ಜಲ್ಪುರ ತಾಲೂಕಿನ ಬಳ್ಳೂರ್ಗಿ ಬಡದಾಳ ರಸ್ತೆಯಲ್ಲಿ ಘಟನೆ. ಬಿಎಸ್ವೈ ಭವಿಷ್ಯ ಹೇಳ್ತಾರ, ಪುರೋಹಿತಾರ ಅಥವಾ ಪಂಚಾಂಗ ಓದ್ತಾರ ಎಂದು ಬಿಎಸ್ವೈ ಮೇಲೆ ಸಿದ್ದರಾಮಯ್ಯ ವಾಗ್ದಾಳಿ. ವಿವಾದಕ್ಕೆ ಕಾರಣವಾಗಿದ್ದ ಟಿಪ್ಪು ಜಯಂತಿ ಆಚರಣೆ. ಟಿಪ್ಪು ಕುರಿತು ಇತಿಹಾಸವನ್ನ ಪಠ್ಯ ಪುಸ್ತಕದಿಂದ ತೆಗೆದು ಹಾಕುತ್ತೇವೆ ಎಂದು ಸಿಎಂ ಬಿಎಸ್ ಯಡಿಯೂರಪ್ಪ ಹೇಳಿಕೆ. ಈಗ ವಾರ್ತೆಗಳ ವಿವರ. ಯಾದಗಿರಿ ಜಿಲ್ಲೆ ಶಹಾಪುರ ನಗರದ ಹಳೆ ಬಸ್ ನಿಲ್ದಾಣದ ಬಳಿ ನಡೆದ ಭೀಕರ ಅಪಘಾತ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಯಾದಗಿರಿ ಜಿಲ್ಲೆ ಶಹಾಪುರ ನಗರದ ದಿಗ್ಗಿ ಬೇಸ್ ನಿವಾಸಿ ನೂರ್ ಜಹಾನ್ ಬೇಗಂ ತನ್ನ ಮೊಮ್ಮಗ ಮೊಹಮ್ಮದ್ ಮುಜಾಮಿಲ್ ಜೊತೆ ಆಸ್ಪತ್ರೆಗೆ ಹೋಗುತ್ತಿದ್ದಳು. ತರಾತುರಿಯಲ್ಲಿ ಆಗಮಿಸಿದ ಜಿ ಮೊಮ್ಮಗ ರಸ್ತೆ ದಾಟಲು ಮುಂದಾಗಿದ್ರು. ರಸ್ತೆ ದಾಟಿ ಬಸ್ ಪಕ್ಕದಲ್ಲಿ ಹೋಗುತ್ತಿದ್ದಂತೆ ಬಸ್ ಇಬ್ಬರ ಮೇಲೆ ಹರಿದಿದೆ. ಪರಿಣಾಮ 5 ವರ್ಷದ ಮೊಹಮ್ಮದ್ ಮುಜಾಮಿಲ್ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಅಜ್ಜಿ ನೂರ್ ಜಹಾನ್ಗೆ ಗಂಭೀರವಾಗಿ ಗಾಯಗೊಂಡಿದ್ದು ಅವರನ್ನ ಕಲಬುರಗಿಯ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಸಾಕಷ್ಟು ವಿವಾದಕ್ಕೆ ಕಾರಣವಾದ ಟಿಪ್ಪು ಜಯಂತಿ ಆಚರಣೆಯನ್ನ ರಾಜ್ಯ ಬಿಜೆಪಿ ಸರ್ಕಾರ ರದ್ದುಗೊಳಿಸಿದ ಮೇಲೆ ಇದೀಗ ಟಿಪ್ಪು ಇತಿಹಾಸವನ್ನ ಪಠ್ಯ ಪುಸ್ತಕದಿಂದ ತೆಗೆದುಹಾಕಲು ಮುಂದಾಗಿದೆ. ಟಿಪ್ಪು ಕುರಿತು ಇತಿಹಾಸವನ್ನ ಪಠ್ಯ ಪುಸ್ತಕದಿಂದ ತೆಗೆಯುತ್ತೇವೆ ಎಂದು ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಹೇಳಿಕೆ ನೀಡಿದ್ದಾರೆ. ಬೆಂಗಳೂರಿನಲ್ಲಿ ಸಂವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಸಿಎಂ ಬಿಎಸ್ ಯಡಿಯೂರಪ್ಪ, ಪಠ್ಯ ಪುಸ್ತಕದಿಂದ ಟಿಪ್ಪು ಪಾಠವನ್ನ ತೆಗೆದುಹಾಕಲಾಗುವುದು, ಅಂತಹ ಯಾವುದೇ ವಿಚಾರ ಪಠ್ಯ ಪುಸ್ತಕದಲ್ಲಿ ಇರಬಾರದು, ಅದಕ್ಕೆ ನಾವು ಅವಕಾಶ ಕೊಡುವುದಿಲ್ಲ, ಈ ಬಗ್ಗೆ ಪರಿಶೀಲನೆ ಮಾಡುತ್ತೇವೆ ಎಂದು ತಿಳಿಸಿದ್ದಾರೆ. ಟಿಪ್ಪು ಜಯಂತಿಗೆ ಅವಕಾಶ ನೀಡುವುದಿಲ್ಲ, ಟಿಪ್ಪು ಜಯಂತಿಯ ಎಲ್ಲ ಆದೇಶವನ್ನ ಹಿಂಪಡೆಯುತ್ತೇವೆ ಎಂದು ಸಿಎಂ ಬಿಎಸ್ ಯಡಿಯೂರಪ್ಪ ತಿಳಿಸಿದ್ದಾರೆ. ಹಿಂದಿನ ಕಾಂಗ್ರೆಸ್ ಸರ್ಕಾರ ಆಚರಣೆಗೆ ತಂದಿದ್ದ ಟಿಪ್ಪು ಜಯಂತಿಯನ್ನ ಬಿಜೆಪಿ ಸರ್ಕಾರ ರದ್ದುಗೊಳಿಸಿದೆ. ಅತ್ಯಾಚಾರವೆಸಗಿ ಕುತ್ತಿಗೆಗೆ ವೇಲ್ನಿಂದ ಬಿಗಿದು ಮಹಿಳೆ ಒಬ್ಬಳನ್ನ ಕೊಲೆ ಮಾಡಿರುವ ಘಟನೆ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಬಳ್ಳೂರ್ಗಿ ಗ್ರಾಮದ ಬಡದಾಳ ರಸ್ತೆಯಲ್ಲಿ ಈ ಘಟನೆ ನಡೆದಿದೆ. 35 ವರ್ಷದ ಸುಮಿತ್ರ ಗಂಡ ಮನೋಹರ್ ಗುಡ್ಡೆವಾಡಿ ಕೊಲೆಯಾದ ಮಹಿಳೆ ಬಡದಾಳ ಗ್ರಾಮದ ನಿವಾಸಿ. ಗ್ರಾಮದ ಹೊರವಲಯದಲ್ಲಿ ಅತ್ಯಾಚಾರ ಎಸಗಿ ಕೊಲೆ ಮಾಡಿ ದುಷ್ಕರ್ಮಿ ಪರಾರಿಯಾಗಿದ್ದಾರೆ. ಕೊಲೆಗೆ ಕಾರಣ ಏನು ಅಂತ ತಿಳಿದು ಬಂದಿಲ್ಲ. ಈ ಪ್ರಕರಣ ಅಫ್ಜಲ್ಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಲಚ್ಚಂದ ಶ್ರೀ ಸದ್ಗುರು ಸಿದ್ದಲಿಂಗ ಮಹಾರಾಜರ ಗದ್ದುಗೆಗೆ ನೂತನವಾಗಿ ಪೀಠವನ್ನ ಅಲಂಕರಿಸಿಕೊಂಡ ಹನುಮಂತ ಮಹಾರಾಜರನ್ನ ಸತ್ಕರಿಸಲಾಯಿತು. ರಾಯಭಾಗ ತಾಲೂಕಿನ ಹಾರೋಗೆರೆ ಕ್ರಾಸ್ ಬಳಿ ಇರುವ ವಕೀಲರ ತೋಟದಲ್ಲಿ ಪರಮಪೂಜ್ಯ ಶ್ರೀ ಯಲ್ಲಾಲಿಂಗ ಮಹಾರಾಜರು ಸ್ಥಾಪಿಸಿದ ಲಚ್ಚಾಣದ ಶ್ರೀ ಸದ್ಗುರು ಸಿದ್ದಲಿಂಗ ಮಹಾರಾಜರ ಗದ್ದುಗೆಯ ಪೂಜೆಯನ್ನ ಸಂಪೂರ್ಣ ಜವಾಬ್ದಾರಿ ಹಾಗೂ ಭಕ್ತರ ಉದ್ಧಾರಕ್ಕಾಗಿ ಸಕಲ ಭಕ್ತಾದಿಗಳ ಸಮ್ಮುಖದಲ್ಲಿ ಶ್ರೀ ಹನುಮಂತ ಮಹಾರಾಜರನ್ನ ಬರಮಾಡಿಕೊಂಡ್ರು. ಹಾರೋಗೆರೆ ಕ್ರಾಸ್ ದಿಂದ ವಕೀಲರ ತೋಟದವರಿಗೆ ಸಕಲ ವದ್ಯಮೇಳ ಹಾಗೂ ಕುಂಭವತ್ತ ಮಹಿಳೆಯರು ಹಾಗೂ ಆರತಿ ಹಿಡಿದ ಮಕ್ಕಳು ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗನ್ನ ತಂದುಕೊಟ್ಟರು. ನಂತರ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಪ್ರತಾಪ್ ರಾವ್ ಪಾಟೀಲ್ರು ನೂತನವಾಗಿ ಪೀಠವನ್ನ ಅಲಂಕರಿಸಿಕೊಂಡ ಹನುಮಂತ ಮಹಾರಾಜರನ್ನು ಸತ್ಕರಿಸಿ ಸ್ವಾಗತಿಸಿಕೊಂಡ್ರು. ಸಿಬಿ ಕುಲಗೋಡ್, ಮಹದೇವ್ ಕೊಕಾಟೆ, ಎಸ್ಬಿ ಓಳ್ಕರ್, ಕಾಸಿಂ ಬಾಯಿ, ಭೀಮ್ಸಿ ಬನಶಂಕರಿ, ಅಶೋಕ್ ಬಾಗಿ, ಮುತ್ತಪ್ಪ ಮೋಡಸಿ, ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ವಸಂತ ಲಾಳಿ, ಕಿರಣ್ ಲಾಳಿ, ಶ್ರೀಕಾಂತ್ ಉಗರ್, ವಸಂತ ಚೌಗಲ, ಟಕ್ಕಣ್ಣನವರ್ ಹಾಗೂ ಹರವಿ ಬಂಧುಗಳು ಹಾಗೂ ಇನ್ನು ಹಲವಾರು ಗಣ್ಯಮಾನ್ಯರು ಪಾಲ್ಗೊಂಡಿದ್ರು. Thank you.
ಸಂತ್ರಸ್ತರ ಕುರಿತು ಮೊದಲು ಮಾಧ್ಯಮ ಪ್ರಚಾರ ತೆಗೆದುಕೊಳ್ಳುವ ಸಲುವಾಗಿ ಸಿದ್ದರಾಮಯ್ಯ ಬೇಜವಾಬ್ದಾರಿ ಹೇಳಿಕೆ ನೀಡುತ್ತಿದ್ದಾರೆ ಎಂದು ಸಿಎಂಬಿಎಸ್ ಯಡಿಯೂರಪ್ಪ ಪತ್ರಿಕಾ ಪ್ರಕಟಣೆ ಬಿಡುಗಡೆ ಮೂಲಕ ತಿರುಗೇಟು ನೀಡಿದ್ದಾರೆ. ಸಿದ್ದರಾಮಯ್ಯನವರು ವಿಪಕ್ಷ ನಾಯಕನಾಗಿ ಕೇವಲ ಪ್ರಚಾರಕ್ಕಾಗಿ ಈ ರೀತಿಯ ಬೇಜವಾಬ್ದಾರಿ ಹೇಳಿಕೆ ನೀಡುತ್ತಿದ್ದಾರೆ. ಈ ಹಿಂದೆ 5 ವರ್ಷ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾಗ ಸಿದ್ದರಾಮಯ್ಯನವರಿಗೆ ಜಿಲ್ಲಾಧಿಕಾರಿಗಳಿಂದ ಅಧಿಕೃತವಾಗಿ ಮಾಹಿತಿ ಪಡೆದು ಹೇಳಿಕೆ ನೀಡಬಹುದಾಗಿತ್ತೆಂಬ ಸಾಮಾನ್ಯ ಅರಿವು ಇಲ್ಲದಿರುವುದು ದುರದೃಷ್ಟಕರ ಎಂದು ಕಿಡಿಕಾರಿದ್ದಾರೆ. ಡಿಕೆ ಶಿವಕುಮಾರ್ ತಾಯಿ ಗೌರಮ್ಮ ಹಾಗೂ ಪತ್ನಿ ಉಷಾ ಅವರನ್ನ ಅರ್ಜಿ ವಿಚಾರಣೆ ಬುಧವಾರ ಹೈಕೋರ್ಟ್ನಲ್ಲಿ ನಡೆಯಲಿದೆ. 85 ವರ್ಷ ವಯಸ್ಸಿನ ಗೌರಮ್ಮ ವಿಚಾರಣೆಗಾಗಿ ದೆಹಲಿಗೆ ಬರಲು ಸಾಧ್ಯವಿಲ್ಲ. ಸಿಆರ್ಪಿಎಫ್ 160 ವಿಧಿ ಪ್ರಕಾರ ಪುರುಷರನ್ನ ಮಾತ್ರ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆ ನಡೆಸಬೇಕು. ಮಹಿಳೆಯರನ್ನು ಠಾಣೆಯಲ್ಲಿ ವಿಚಾರಣೆ ನಡೆಸುವ ಬಗ್ಗೆ ಕಾನೂನಿನಲ್ಲಿ ಹೇಳಿಲ್ಲ ಎಂದು ಈಗಾಗಲೇ ಒಂದು ಸುತ್ತು ಗೌರಮ್ಮ ಮತ್ತು ಉಷಾ ಪರ ವಕೀಲರು ವಾದ ಮಾಡಿದ್ದಾರೆ. ಬೆಂಗಳೂರಲ್ಲೇ ವಿಚಾರಣೆ ನಡೆಸುವ ಬಗ್ಗೆ ಬುಧವಾರ ಕೂಡ ವಾದ ಪ್ರತಿವಾದ ಮುಂದುವರಿಯಲಿದ್ದು ಬಳಿಕ ಮಧ್ಯಂತರ ತೀರ್ಪು ಬರುವ ಸಾಧ್ಯತೆಗಳಿವೆ. ಇಡೀ ವಿಚಾರಣೆಗೆ ಹೈಕೋರ್ಟ್ ಬ್ರೇಕ್ ಹಾಕುತ್ತಾ ಅಥವಾ ವಯಸ್ಸಿನ ಕಾರಣಗಳಿಂದ ಬೆಂಗಳೂರಿನಲ್ಲಿಯೇ ವಿಚಾರಣೆಗೆ ನಿರ್ದೇಶನ ಕೊಡುತ್ತಾ ಅನ್ನೋದನ್ನ ಕಾದು ನೋಡಬೇಕು. ಹರಿಯಾಣದಲ್ಲಿ ಬಿಜೆಪಿ ಜೆಜೆಪಿ ಮೈತ್ರಿ ಸರ್ಕಾರದ ಪರ್ವ ಶುರುವಾಗಿದೆ. ಬುಧವಾರ ಮುಖ್ಯಮಂತ್ರಿ ಮನೋಹರ್ ಲಾಲ್ ಖಟ್ಟರ್ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ನೂತನ ಸರ್ಕಾರ ಮೊದಲು ಸಂಪುಟ ಸಭೆ ಕರೆದಿದ್ದಾರೆ. ಖಟ್ಟರ್ ನೇತೃತ್ವದಲ್ಲಿ ನಡೆದ ಸಂಪುಟ ಸಭೆಯಲ್ಲಿ ಹರಿಯಾಣ ಉಪಮುಖ್ಯಮಂತ್ರಿ ಹಾಗೂ ಬಿಜೆಪಿ ಮುಖ್ಯಸ್ಥ ದುಷ್ಯಂತ್ ಚೌಟಾಲಾ ಪಾಲ್ಗೊಂಡಿದ್ದರು. ಸಭೆಯಲ್ಲಿ ರೈತರು ಹಾಗೂ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತೆ ಕೆಲ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ. ಇನ್ನು ಇದೇ ನವೆಂಬರ್ 4 ಹರಿಯಾಣ ವಿಧಾನಸಭಾ ಕಲಾಪ ಆರಂಭವಾಗಲಿದ್ದು ಕಲಾಪವನ್ನು ಉದ್ದೇಶಿಸಿ ಹರಿಯಾಣ ರಾಜ್ಯಪಾಲ ಸತ್ಯದೇವ್ ನಾರಾಯಣ್ ಆರ್ಯ ಮಾತನಾಡಲಿದ್ದಾರೆ. ಅಲ್ಲದೆ ಸಂಪುಟಕ್ಕೆ ಆಯ್ಕೆಗೊಂಡ ನೂತನ ಸದಸ್ಯರ ಪ್ರಮಾಣ ವಚನ ಸ್ವೀಕರಿಸುವುದು ನಡೆಯಲಿದೆ. ಸಂಪುಟ ಸಭೆ ಬಳಿಕ ಡಿಸಿಎಂ ದುಷ್ಯಂತ್ ಚೌಟಾಲಾ ಜೊತೆ 2ನೇ ಸುತ್ತಿನ ಸಭೆ ನಡೆಸಿದ ಖಟ್ಟರ್ ಸಂಪುಟ ವಿಸ್ತರಣೆ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಇದರ ಜೊತೆಗೆ ದೆಹಲಿಯಲ್ಲಿ ಬಿಜೆಪಿ ಕಾರ್ಯಕಾರಿಣಿ ಅಧ್ಯಕ್ಷ ಜೆಪಿ ನಡ್ಡರ್ ಅನ್ನು ಭೇಟಿ ಮಾಡಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದ ಕುಲ್ಗಾಮ್ ಜಿಲ್ಲೆಯ ಉಗ್ರಗಾಮಿಗಳು 5 ಹೊರ ರಾಜ್ಯಗಳ ಕೂಲಿ ಕಾರ್ಮಿಕರನ್ನ ಹತ್ಯೆಗೈದಿದ್ದಾರೆ. ಮೃತರಾದ 5 ಪೈಕಿ 3 ಶೇಖ್ ಕಮರುದ್ದೀನ್, ಶೇಖ್ ಮೊಹಮ್ಮದ್ ರಫೀಕ್ ಮತ್ತು ಶೇಖ್ ಮುರ್ಸನ್ ಸುಲೀನ್ ಎಂದು ಗುರುತಿಸಲಾಗಿದೆ. ಗಾಯಾಳು ಜಹರುದ್ದೀನ್ ಅವರನ್ನ ಅನಂತನಾಗ್ ಜಿಲ್ಲಾ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ ಎಂದು ಪೊಲೀಸರು ಹೇಳಿದ್ದಾರೆ. ಸ್ಥಳಕ್ಕೆ ಧಾವಿಸಿದ ಪೊಲೀಸರು ದಾಳಿ ನಡೆದ ಸ್ಥಳದಲ್ಲಿ ಹಲವು ಮೃತದೇಹಗಳು ಪತ್ತೆಯಾಗಿವೆ ಎಂದು ಹೇಳಿದ್ದಾರೆ. ಪಶ್ಚಿಮ ಬಂಗಾಳದ ಮುರ್ಶಿದಾಬಾದ್ ಜಿಲ್ಲೆಯ ಸಾಗರ್ದಿಗಿ ಗ್ರಾಮದ ಕೂಲಿ ಕಾರ್ಮಿಕರು ಸ್ಥಳೀಯರೊಬ್ಬರ ಮನೆಯಲ್ಲಿ ವಾಸ್ತವ್ಯ ಹೂಡಿದ್ರು. ಇದಕ್ಕೂ ಮೊದಲು ಉಗ್ರರು ಅನಂತನಾಗ್ ಜಿಲ್ಲೆಯ ಟ್ರಕ್ ಚಾಲಕನ ಮೇಲೆ ಗುಂಡಿನ ದಾಳಿ ನಡೆಸಿದ್ರು. ನಂತರ ಸಪೋರ್ ಜಿಲ್ಲೆಯಲ್ಲಿ ಬಸ್ಸಿಗಾಗಿ ಕಾಯುತ್ತಿದ್ದ ಸಾರ್ವಜನಿಕರತ್ತ ಗುಂಡು ಹಾರಿಸಿದ್ರು. ಅರಬ್ಬಿ ಸಮುದ್ರದಲ್ಲಿ ಕಳೆದ ವಾರ ಕಾಣಿಸಿಕೊಂಡಿದ್ದ ಕ್ಯಾರ್ ಚಂಡಮಾರುತ ಒಮ್ಮತ ತನ್ನ ದಿಕ್ಕು ಬದಲಿಸಿದ್ರು. ಮಂಗಳವಾರ ರಾತ್ರಿ ಮಂಗಳೂರು ಸಹಿತ ಜಿಲ್ಲೆಯ ಹಲವೆಡೆ ಗುಡುಗು ಮಿಂಚು ಸಹಿತ ಭಾರಿ ಮಳೆಯಾಗಿದ್ದು ಮತ್ತೆ ಚಂಡಮಾರುತ ಭೀತಿ ಎದುರಾಗಿದೆ. 2 ಕರಾವಳಿ ತೀರದಲ್ಲಿ ಮಳೆಯ ಆರ್ಭಟ ಕಡಿಮೆಯಾಗಿತ್ತು. ಮಂಗಳವಾರ ಅಗಲಿಡೀ ಬಿಸಿಲು ಆವರಿಸಿದ್ರೆ ರಾತ್ರಿ ಸುಮಾರು 8 ಬಳಿಕ ಗುಡುಗು ಮಿಂಚಿನ ಆರ್ಭಟದಿಂದ ಮತ್ತೆ ಆತಂಕದ ಛಾಯೆ ಸೃಷ್ಟಿಸಿದೆ. ಜಿಲ್ಲೆಯ ಮಂಗಳೂರು, ಉಳ್ಳಾಳ, ದೇರಳಕಟ್ಟೆ, ಸುರತ್ಕಲ್, ಬಂಟ್ವಾಳ ಸಹಿತ ತಾಲೂಕಾ ಕೇಂದ್ರಗಳು ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಮಳೆಯಾಗಿದೆ. ಬಂಗಾಳ ಕೊಲ್ಲಿಯಲ್ಲಿ ವೈಭಾರ ಕುಸಿತವಾಗಿದ್ದು ಅದು ಚಂಡಮಾರುತವಾಗಿ ಮತ್ತೆ ಅರಬ್ಬಿ ಸಮುದ್ರದಲ್ಲಿ ತನ್ನ ಆರ್ಭಟ ತೋರ್ಪಡಿಸುವ ಸಾಧ್ಯತೆಯ ಬಗ್ಗೆ ಹವಾಮಾನ ಇಲಾಖೆಯು ತಿಳಿಸಿತು. ಅದರಂತೆ ಮಂಗಳವಾರ ರಾತ್ರಿಯೇ ಮಳೆ ಗುಡುಗು ಮಿಂಚು ಕಾಣಿಸಿಕೊಂಡಿದ್ದು ಅಕ್ಟೋಬರ್ 31 ಇದು ಮುಂದುವರಿಯುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆಯ ಅಧಿಕಾರಿಗಳು ಮುನ್ಸೂಚನೆ ನೀಡಿದ್ದಾರೆ. ಯಡಿಯೂರಪ್ಪ ಅವರು ಕೆಜಿಪಿ ಪಕ್ಷ ಕಟ್ಟಿದ್ದಾಗಿಲೂ ಟಿಪ್ಪು ಗುಣಗಾನ ಮಾಡಿದ್ರು. ಆದರೆ ಇದೀಗ ಟಿಪ್ಪು ಜಯಂತಿಯನ್ನ ಮುಂದಿಟ್ಟು ಗೋಸುಂಬಿ ರಾಜಕಾರಣ ಮಾಡುತ್ತಿದ್ದಾರೆ ಎಂದು ಮಾಜಿ ಸಂಸದ ಉಗ್ರಪ್ಪ ಕೊಪ್ಪಳದಲ್ಲಿ ಕಿಡಿಕಾರಿದ್ದಾರೆ.
ಕೊಪ್ಪಳದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಜಿ ಸಂಸದ ಉಗ್ರಪ್ಪ, ಟಿಪ್ಪು ಜಯಂತಿಯನ್ನ ಬಿಜೆಪಿ ವಿವಾದಾತ್ಮಕ ವಿಚಾರವನ್ನಾಗಿಸಿದೆ. ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಬೆಂಗಳೂರಿಗೆ ಆಗಮಿಸಿದಾಗ ಟಿಪ್ಪು ಸುಲ್ತಾನ್ ಕುರಿತು ಹಾಡಿ ಹೊಗಳಿದ್ರು. ಸಿಎಂ ಬಿಎಸ್ ಯಡಿಯೂರಪ್ಪ ಕೆಜೆಪಿ ಪಕ್ಷ ಕಟ್ಟಿದ್ದಾಗಲೂ ಟಿಪ್ಪು ಗುಣಗಾನ ಮಾಡಿದ್ರು. ಆದರೆ ಇದೀಗ ಟಿಪ್ಪು ಜಯಂತಿಯನ್ನ ಮುಂದಿಟ್ಟು ಗೋಸುಂಬಿ ರಾಜಕಾರಣ ಮಾಡುತ್ತಿದ್ದಾರೆ ಎಂದು ವಾಗ್ದಾಳಿ ನಡೆಸಿದ್ರು. ಬಿಜೆಪಿ ನಾಯಕರು ಭಾವನಾತ್ಮಕ ವಿಚಾರಗಳನ್ನ ಮುಂದಿಟ್ಟುಕೊಂಡು ಜನರ ನಡುವೆ ಸುಳ್ಳುಗಳನ್ನ ಹರಡುವ ಸುಳ್ಳಿನ ರಾಜಕಾರಣ ನಡೆಸುತ್ತಿದ್ದಾರೆ. ಈ ನಡುವೆ ಕಾಂಗ್ರೆಸ್ ಶಾಶ್ವತವಾಗಿ ವಿರೋಧ ಪಕ್ಷದಲ್ಲಿ ಇರುತ್ತದೆ ಎಂದು ಹೇಳಿಕೆ ನೀಡುತ್ತಾರೆ. ಬಿಜೆಪಿಯವರಿಗೆ ದಮ್ ಇದ್ರೆ, ತಾಕತ್ ಇದ್ರೆ ವಿಧಾನಸಭೆಯನ್ನ ವಿಸರ್ಜನೆ ಮಾಡಲಿ ಎಂದು ಸವಾಲು ಹಾಕಿದ್ದಾರೆ. ಸಿದ್ದರಾಮಯ್ಯ ಶಾಶ್ವತವಾಗಿ ವಿರೋಧ ಪಕ್ಷದ ನಾಯಕರಾಗಿರಬೇಕು, ಅವರಿಗೆ ಅಧಿಕಾರ ಸಿಗುವುದಿಲ್ಲ ಎಂದು ಬಿಎಸ್ ಯಡಿಯೂರಪ್ಪ ಹೇಳಿಕೆಗೆ ಇವತ್ತು ಮಾಜಿ ಸಿಎಂ ಸಿದ್ದರಾಮಯ್ಯ ತೀಕ್ಷ್ಣ ಪ್ರತಿಕ್ರಿಯೆ ನೀಡುವುದರ ಮೂಲಕ ಬಿಎಸ್ವೈ ಭವಿಷ್ಯ ಹೇಳ್ತಾರಾ, ಪುರೋಹಿತರ ಅಥವಾ ಪಂಚಾಂಗ ಓದ್ತಾರಾ ಎಂದು ಯಡಿಯೂರಪ್ಪ ಮೇಲೆ ಸಿದ್ದರಾಮಯ್ಯ ವಾಗ್ದಾಳಿ ನಡೆಸಿದ್ರು. ಕುಟಿ ಜಿಲ್ಲೆಯ ಜಮಖಂಡಿಯಲ್ಲಿ ಬುಧವಾರದಂದು ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಸಂತ್ರಸ್ತರ ಬಳಿ ಬಂದು ಪರಿಹಾರ ಸಿಕ್ಕಿದೆಯಾ ಅಂತ ಕೇಳಲಿ, ಅವರನ್ನು ಮಾತನಾಡಿಸಬೇಕೋ ಬೇಡವಾ, ಬೆಳೆ ಪರಿಹಾರ, ಬಿದ್ದ ಮನೆ ಪರಿಹಾರ, ಬಿದ್ದ ಅಂಗಡಿಗೆ ಪರಿಹಾರ ಕೊಟ್ಟಿದ್ದಾರಾ ಎಂದು ಸಿದ್ದರಾಮಯ್ಯ ಅವರು ಬಿಎಸ್ವೈ ಅವರಿಗೆ ಪ್ರಶ್ನೆ ಮಾಡಿದ್ರು. ಇನ್ನು ಜನಗಳ ಬಳಿ ಬಂದಿಲ್ಲ ಯಡಿಯೂರಪ್ಪನವರು, ಅಧಿವೇಶನದಲ್ಲಿ ಎಲ್ಲಾ ಹೇಳಿದ್ದೇವೆ, ಸೂಕ್ತ ಪರಿಹಾರ ಕೊಡೋದಾಗಿ ಭರವಸೆ ನೀಡಿದ್ದಾರೆ, ಕೊಡದಿದ್ದರೆ ಮುಂದೆ ಹೋರಾಟ ಮಾಡುತ್ತೇವೆ, ಪರಿಹಾರ ಕೊಟ್ಟಿಲ್ಲ ಅಂತ ನಾನು ಸುಳ್ಳು ಹೇಳುತ್ತಿಲ್ಲ, ಬಿಜೆಪಿ ಅವರು ಪರಿಹಾರ ಕೊಟ್ಟಿದ್ದೇವೆ ಅಂತ ಸುಳ್ಳು ಹೇಳುತ್ತಿದ್ದಾರೆ, ಅವರು ಹೇಳ್ತಿಲ್ವೇನ್ರಿ ಎಂದು ಮಾಧ್ಯಮದವರನ್ನೇ ಸಿದ್ದರಾಮಯ್ಯ ಅವರು ಕೇಳಿದ್ರು. ಅಲ್ಲದೆ ಟಿಪ್ಪು ಚರಿತ್ರೆ ಪಠ್ಯದಿಂದ ತೆಗೆಯುವ ಬಿಜೆಪಿ ನಿರ್ಧಾರ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆ ನೀಡಿದ ಅವರು, ಟಿಪ್ಪು ಚರಿತ್ರೆಯನ್ನ ಪಠ್ಯದಿಂದ ತೆಗೆದರೆ ಇತಿಹಾಸ ತಿರುಚಿದಂತೆ, ಅವರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದು ಸುಳ್ಳ, ನಿಜಾನ, ಚರಿತ್ರೆಯನ್ನೇ ಬದಲಾವಣೆ ಮಾಡಿ ಬಿಡ್ತೀರಾ, ಇತಿಹಾಸ ತಿರುಚೋಕೆ ಹೋಗಬಾರ್ದು, ಇತಿಹಾಸವನ್ನ ಮಕ್ಕಳಿಗೆ ಕಲಿಸಬೇಕು ಎಂದು ವಿಪಕ್ಷ ನಾಯಕ ಸಿದ್ದರಾಮಯ್ಯ ಅವರು ನುಡಿದರು. ಅಲ್ಲಿ ಬಹಳ ಜನ ಇದಾರೆ ಸರ್ ಕೆಳಗಡೆ, ಪಕ್ಷದ ಕಾರ್ಯಕರ್ತ ಸಭೆ, ಆಮೇಲೆ ಕೊಣ್ಣೂರಿನಲ್ಲಿ ಕರಿಸಿದ್ದೇಶ್ವರ ಜಾತ್ರೆ, ಎರಡಕ್ಕೂ ಅಟೆಂಡ್ ಮಾಡಕ್ಕೋಸ್ಕರ ಬಂದಿದ್ದೇನೆ. ಟಿಪ್ಪು ಸುಲ್ತಾನ್ ಅವ್ರನ್ನ ಪಠ್ಯಪುಸ್ತಕದಿಂದ ತೆಗೀತಕ್ಕಂಥದ್ದು ಇತಿಹಾಸ ತಿಳಿಸಿದಾಗ, ಟಿಪ್ಪು ಅವರು ಬ್ರಿಟಿಷ್ನವ್ರ ವಿರುದ್ಧ ಹೋರಾಟ ಮಾಡಿದ್ದು ಸುಳ್ಳ, ನಿಜನ ಮತ್ತೆ ಅದೇ ಬದಲಾವಣೆ ಮಾಡ್ಬಿಡ್ತೀರಾ, ಇತಿಹಾಸ ತಿರ್ಚಕ್ಕೆ ಹೋಗ್ಬಾರದು, ಇತಿಹಾಸ ಮಕ್ಕಳಿಗೆ ಕಲಿಸ್ಬೇಕು, ಇತಿಹಾಸದಿಂದ ಪಾಠ ಕಲಿಬೇಕು. ಸರ್ ಇನ್ನೊಂದು, ಸರ್ ಬೆಳಗಾವಿ ಟು ಜಮಖಂಡಿಯಿಂದ ಬಿಜೆಪಿಯವರು ಬೇರೆಯವರೆಲ್ಲ ಕರೀತಾರ, ಬಿಜೆಪಿಯವ್ರ ಕಣ್ಣಿಗೆ ಮತಾಂತರ, ಇವರೇ ಮತಾಂತರಲ್ಲ, ಬಿಜೆಪಿಯವರೇ ಮತಾಂತರಲ್ಲ. ನೆರೆ ವಿಷಯವಾಗಿ ಪಾದಯಾತ್ರೆ ಕೈಗೊಳ್ತಾರ ಅಂತ, ಪಾದಯಾತ್ರೆ ಮಾಡ್ತಾ ಇರುತ್ತೆ, ಫೈನಲ್ ಆಗಿಲ್ಲ. ಸರ್ ಸಿದ್ದರಾಮಯ್ಯವರು ಶಾಶ್ವತವಾಗಿ ವಿಪಕ್ಷ ನಾಯಕರಾಗಬೇಕು, ಸಿದ್ದರಾಮಯ್ಯವರು ಶಾಶ್ವತವಾಗಿ ವಿಪಕ್ಷ ನಾಯಕರಾಗಿ ಇರ್ತಾರಂತ ಯಡಿಯೂರಪ್ಪನವರು ಹೇಳ್ಯಾರ ಸರ್, ಶಾಶ್ವತವಾಗಿ ವಿಪಕ್ಷ ನಾಯಕರಾಗಿ ಇರ್ತಾರ ಹೊರತು ಅಧಿಕಾರಕ್ಕೆ ಬರಲ್ಲ ಸಿದ್ದರಾಮಯ್ಯವರು ಅಂತ ಯಡಿಯೂರಪ್ಪನವರು ಹೇಳ್ತಾರೆ. ಯಡಿಯೂರಪ್ಪನವರು ಭವಿಷ್ಯ ಹೇಳ್ತಾರ ಸರ್, ಗ್ಲಾಸ್ ಅದ ಸರ್, ಹಿಂದೆ ಗ್ಲಾಸ್ ಅದ ಸರ್, ಗ್ಲಾಸ್ ಅದ ಸರ್, ಗ್ಲಾಸ್ ಅದ ಸರ್, ಪುರೋಹಿತರ ಅವರು ಭವಿಷ್ಯ ಕಲ್ತಿದಾರ, ಪಂಚಾಂಗ ಓದ್ತಾರ ನಡ್ರಿ, ನೆರೆ ಪರಿಹಾರ ಜನಗಳ ಹತ್ರ ಬಂದು ಕೇಳಿ, ಯಾರು ಸಂತ್ರಸ್ತಿದಾರಲ್ಲ ಅವ್ರು ಸರಿಯಾಗಿ ಪರಿಹಾರ ಸಿಕ್ಕಿದೀರೋ ಅಂತ ಬಂದು ಅವ್ರು ಮಾತಾಡಿಸ್ಲಿ, ಬಂದು ಅವ್ರು ಮಾತಾಡಿಸ್ಬೇಕು ಬೇಡ. ಈಗ ಇಲ್ಲಿ ಎಲ್ಲಿ ನಮ್ಮ ಎಮ್ ಎಲ್ ಎ ಇದಾರೆ, ಇವ್ರಿಗೆ ಗೊತ್ತ ಅವ್ರಿಗೆ ಗೊತ್ತ ಯಡಿಯೂರಪ್ಪ ಗೊತ್ತ, ಬೆಳೆ ಹಾನಿ ಪರಿಹಾರ ಕೊಟ್ಟಿದ್ದಾರೆ, ಬೆಳೆ ಪರಿಹಾರ ಕೊಟ್ಟಿದ್ದಾರ, ಮನೆಗಳ ಪರಿಹಾರ ಕೊಟ್ಟಿದ್ದಾರ, ಅಂಗಡಿ ಮುಗ್ಗಟ್ಟುಗಳೆಲ್ಲ ಹೋಗಿದ್ದಾವೆ, ಕೊಚ್ಚಿ ಹೋಗಿದ್ದಾವೆ, ಅವಕ್ಕೆಲ್ಲ ಪರಿಹಾರ ಕೊಟ್ಟಿದ್ದಾರ? ಒಂದ್ ಮನೇಲಿ ಅಣ್ಣ ತಂದೆ ಇರ್ತಾರೆ, ಅವ್ರಿಗೆ ಅವ್ರಿಗೆಲ್ಲ ಪರಿಹಾರ ಕೊಟ್ಟಿದ್ದಾರ? ಎಷ್ಟು ಸ್ಥಿತಿ ಅರ್ಥ ಆಗಿಲ್ಲ ಅವರಿಗೆ, ಜನಗಳ ಬಳಿ ಬಂದಿಲ್ಲ. ಸರ್ ಇದಕ್ಕೆ ಮುಂದೆ ದಾರಿ ಏನು, ತಾವು ವಿಪಕ್ಷದವಾಗಿ ಮುಂದೆ ಇದಕ್ಕೆ ಪರ್ಯಾಯ ಅಸೆಂಬ್ಲಿನಲ್ಲೆಲ್ಲ ಹೇಳ್ದ ಎಲ್ಲ ಒಪ್ಕೊಂಡಿದ್ದಾರೆ, ಕೊಡಬೇಕು, ಕೊಡದೆ ಹೋದ್ರೆ ಹೋರಾಟ ಮಾಡ್ತೀವಿ. ಪ್ರಧಾನಿ ನರೇಂದ್ರ ಮೋದಿ ಅಕ್ಟೋಬರ್ 30 ರಾಷ್ಟ್ರ ರಾಜಧಾನಿಗೆ ಆಗಮಿಸಿದ್ರು. ಸೌದಿ ಅರೇಬಿಯಾದ 2 ದಿನಗಳ ಭೇಟಿಯನ್ನ ಮುಕ್ತಾಯಗೊಳಿಸಿದ ನಂತರ ದೆಹಲಿಗೆ ಬಂದರು.
ಪ್ರಧಾನಿ ನರೇಂದ್ರ ಮೋದಿ ತಮ್ಮ ಭೇಟಿಯನ್ನ ಮುಕ್ತಾಯಗೊಳಿಸಿದ ನಂತರ ದೆಹಲಿಯ ಪಾಲಂ ವಾಯು ನೆಲೆಗೆ ಬಂದರು. ಇಂಧನ ಮತ್ತು ಹಣಕಾಸು ಸೇರಿದಂತೆ ಪ್ರಮುಖ ಕ್ಷೇತ್ರಗಳಲ್ಲಿ ಉಭಯ ದೇಶಗಳ ನಡುವಿನ ದ್ವಿಪಕ್ಷೀಯ ಸಂಬಂಧವನ್ನು ಹೆಚ್ಚಿಸುವ ಉದ್ದೇಶದಿಂದ ಪ್ರಧಾನಿ ಅಕ್ಟೋಬರ್ 28ರಂದು ಸೌದಿ ಅರೇಬಿಯಾದ ರಿಯಾದ್ ತಲುಪಿದ್ರು. ಪಿಎಂ ಮೋದಿ ವಿವಿಧ ದ್ವಿಪಕ್ಷೀಯ ಸಭೆಗಳನ್ನು ನಡೆಸಿದ್ರು ಮತ್ತು ಭವಿಷ್ಯದ ಹೂಡಿಕೆ ಉಪಕ್ರಮದಲ್ಲಿ ಮುಖ್ಯ ಭಾಷಣ ಮಾಡಿದ್ರು. ಕಲಬುರಗಿ ಜಿಲ್ಲೆಯ ಚುಂಚೋಳಿ ಪಟ್ಟಣದಲ್ಲಿ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ರಾಜ್ಯ ಬಿಜೆಪಿ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ರು. ಕಲಬುರಗಿ ಜಿಲ್ಲೆಯ ಚುಂಚೋಳಿ ಪಟ್ಟಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ವೃತ್ತದಿಂದ ಕೇಂದ್ರ ಬಸ್ ನಿಲ್ದಾಣದವರೆಗೆ ರಾಜ್ಯ ಬಿಜೆಪಿ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ರು. ಪ್ರತಿಭಟನಾ ಉದ್ದೇಶಿಸಿ ಕಾಂಗ್ರೆಸ್ ಮುಖಂಡ ಸುಭಾಷ್ ರಾಠೋಡ್ ಅವರು ಮಾತನಾಡಿ, ಕ್ಷೇತ್ರದ ಶಾಸಕ ಅಭಿವೃದ್ಧಿಗೆ ಶ್ರಮಿಸದೆ ಕೊಳ್ಳೆ ಹೊಡೆಯುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ವಿವಿಧ ಯೋಜನೆಗಳ ಅಡಿ ಮನೆ ನಿರ್ಮಿಸಿಕೊಂಡ ಫಲಾನುಭವಿಗಳ ಹಣ ಮಂಜೂರು ಆಗದೆ ಸಂಕಷ್ಟ ಎದುರಿಸುತ್ತಿದ್ದು ತ್ವರಿತವಾಗಿ ಹಣ ಬಿಡುಗಡೆಗೊಳಿಸಬೇಕು. ಅರಣ್ಯ ಭೂಮಿ ಸಾಗುವಳಿದಾರರ ಭೂಮಿಯನ್ನು ಸಕ್ರಮಗೊಳಿಸಬೇಕು. ಅಯ್ಯನಪುರ ಏತ ನೀರಾವರಿ ಯೋಜನೆ ಶೀಘ್ರದಲ್ಲಿ ಅನುಷ್ಠಾನಗೊಳಿಸಬೇಕು. ಕೂಲಿ ಕಾರ್ಮಿಕರಿಗೆ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೆಲಸ ದೊರೆಯುವಂತಾಗಬೇಕು ಎಂಬ ಹೀಗೆ 15 ಬೇಡಿಕೆಗಳ ಮನವಿ ಪತ್ರವನ್ನು ಗ್ರೇಡ್ 2 ತಹಸೀಲ್ದಾರ್ ಮಾಣಿಕ್ ಅವರಿಗೆ ಸಲ್ಲಿಸಿದ್ರು. ಈ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಮುಖ ಮುಖಂಡರು ಕಾರ್ಯಕರ್ತರು ಭಾಗವಹಿಸಿದ್ರು. ಸರ್ ವೈಡ್ ಆಗ್ರಿ ಸರ್ ವೈಡ್ ಆಗ್ರಿ ಕಾಣ ಇದ್ರ ಆಗಲ್ಲ ಹೊಂಟದ ಎಷ್ಟು ವೈಡ್ ಆದ್ರಿ ಎಲ್ಲ ಕಾರ್ಯಕರ್ತರು ಬರ್ತಾರ ವಿಷ್ಣು. ಇವರಿಗಿನ ಸುದ್ದಿಗಳು.